ಆರೂಢ ಜ್ಯೋತಿಷ ಹಸ್ತ್ರೇಖೆ ನೋಡಿ ಫಲ ಹೇಳ್ತೀನಿ, ಕೇಳ್ತೀರಾ ಅಮ್ಮಯ್ಯ? ಏನಪ್ಪಯ್ಯ? ಚಲನು ಯಜಮಾನರಿಗೆ ಸಮಯಕ್ಕೆ ಸರಿಯಾಗಿ ಬಂದ್ರಿ. ನನ್ನ ಹೆಸರೇ ಸಮಯ ಬಂಧು ಅಪ್ಪಯ್ಯ. ಸ್ವಾಮಿ, ಸಮಯ ಬಂಧುಗಳೇ, ನೀವು ಭವಿಷ್ಯ ಹೇಳೋರಲ್ವೇ? ಹೌದು ಅಪ್ಪಯ್ಯ. ನಿನ್ನೆ ಎಲ್ಲೂಟ ಮಾಡಿದ್ರನ್ನ ಗೊತ್ತಿದೆಯೋ? ಗೊತ್ತು ಗೊತ್ತು. ನಾಳೆ ಎಲ್ಲೂಟ ಮಾಡ್ತಿರೋ ತಿಳಿದಿದೆಯೋ? ಯಾತಕ್ಕೆ ಅಂದ್ರೆ, ಈ ಜ್ಯೋತಿಷ್ಯದ ಲೆಕ್ಕಾಚಾರದಲ್ಲಿ ಎಷ್ಟೋ ಜನ ಲಾಗ ಹೊಡೆದು ಬಿಟ್ಟಿದ್ದಾರೆ. ಅದು ನನ್ನ ಅನುಭವಕ್ಕೂ ಬಂದಿದೆ. ಎನ್ನಿ ಅಂತೂ ಇಂತೂ ನೂರಕ್ಕೂ ನೂರು ಸೊನ್ನೆ. ನಾ ನೂರಕ್ ನೂರು ಗಿಟಾನೆ ಹೇಳ್ತೀನಿ ಅಪ್ಪಯ್ಯ. ಅಷ್ಟೆಲ್ಲ ಗೊತ್ತಿರೋ ದೇವ್ರಿಗೊಬ್ಬನಿಗೆ ಆ ವಿಷಯ ಆಗಿರ್ಲಿ. ಬನ್ನಿ ಕೂತ್ಕೊಳ್ಳಿ, ಕೂತ್ಕೊಳ್ಳಿ. ಗೌರಮ್ಮ, ಯಾಕ್ ನಿಂತ್ಕೊಂಡ್ಬಿಟ್ಟೆ? ಕೈ ತೋರಿಸು, ಕೈ ತೋರಿಸು. ಎಂತ ರಾಜ ಕೈ ತೋರಿಸ್ಬಂದ್ರ ಅದೇ. ಕೂತ್ಕೋ, ಕೂತ್ಕೋ. ಆಹಾ, ಏನ್ ಹಸ್ತ, ಏನ್ ಹಸ್ತ! ಎಂಥ ಸುಂದರವಾಗಿದೆ! ಓಹೋ, ಏನ್ ರೇಖೆ, ಏನ್ ರೇಖೆ! ಯವ್ವೋ ಯವ್ವೋ ಗೌರವ, ಶಾಸ್ತ್ರ ಕೇಳ್ತೀರಾ? ಕೇಳಿ ಕೇಳಿ. ನೀನು ಬಂದ್ಬಿಟ್ಟಿಯ, ನೀನೊಬ್ಳೆ ಕಮ್ಮಿ ಆಗಿದ್ದು. ಬಾ ಬಾ ಬಾ. ಆಗಂಗ ಕೂತ್ಕೋ. ಎಲ್ಲ ನಿನ್ನ ಹತ್ರ ಬಂದ್ರೆ ತಲೆ ಮೇಲೆ ಕೂತ್ ಬಿಟ್ಟಿಯಲ್ಲ. ಅವಳಿಗೆ ಯಾವಾಗ್ಲೂ ತಲೆ ಮೇಲೆ ಕೂತ್ ಅಭ್ಯಾಸ ಅಪ್ಪಯ್ಯ. ಇವ್ರೆ ನನ್ ತಲೆ ಮೇಲೆ ಹೊತ್ಕೊಂಡಾಗ ಮಾತಾಡ್ತಾರೆ ನೋಡಿ ಗೌರವ್ವ. ತುಮ್ಕೆ ಫಲ ಹೇಳಿ ಸ್ವಾಮಿ. ಆಹಾ, ಈ ಕೈ ಹೂ ಕೊಯ್ಯೋಕೆ ಅಂತ ಹೋದಾಗ ಹೂ ಹಿಡಿದಿರೋ ಬೇರೆ ಕೈ ತಾನಾಗಿಯೇ ಅಲ್ಲಿಗೆ ಬರುತ್ತೆ. ಆ ಕೈ ಹೂ ಕೊಡೋವಾಗ ಈ ಕೈನ ಹಿಡಿಯುತ್ತೆ. ಆ ಹಿಡಿದಿರೋ ಕೈ ಒಬ್ಬ ಬ್ರಹ್ಮಚಾರಿದಾಗೂ ಇರುತ್ತೆ. ನಿಜಾನ? ಎಬ್ಬಿ ಎಬ್ಬಿ ಎಬ್ಬಿ. ರೀ ಜ್ಯೋತಿಷ್ಕರೇ, ಕಂಡೋರಾಗಿ ಹೇಳ್ಬಿಟ್ರಲ್ಲ, ಇದು ಕಾವ್ಯವಲ್ಲ ಕಾಣದೆಲ್ಲ ಹೇಳೋದಿಕ್ಕೆ. ಹಂಗಾರೆ ಮದುವೆ ಗಂಡ ಗೊತ್ತಾದಂಗೇನೆ. ಸ್ವಾಮಿ, ಅವಳ ಕೈನು ಸ್ವಲ್ಪ ನೋಡಿ. ನಾನ ಶಾಸ್ತ್ರ ಕೇಳಿ, ನಿನ್ ಗಂಡ ಯಾರು ಅಂತ ತಿಳ್ಕೊಳಕ್ಕೆ ಕಣೆ, ಸುಮ್ಮನೆ ಕೈ ಕೊಡು. ಎಲ್ರು ಹೇಳೋವಾಗ ಬೇಡ ಅನ್ಬೇಡ, ಕೊಡು ಕೈನ. ಇವಳು ಗಂಡನಾಗೋ ನಿಧಾನಲ್ಲ, ಅವನು ಒಂದು ಕೊಡ ನೀರು ಕುಡಿತಾನೆ. ನಿಜವೇನೆ? ಅಷ್ಟ್ ಮಾತ್ರ ಅಲ್ಲ, ನೀರು ಬಲೆ ಬೀಸಿದ್ರೆ ಮೀನು ಬದಲಾಗಿ ಮನುಷ್ಯನೇ ಬರ್ತಾನೆ ಬಲೆ ಒಳಗೆ. ನಿಜಾನ? ಯೋ ಮುಸ್ಕಪ್ಪ, ಎಲ್ಲಾದ್ರೂ ಔತ್ಕೊಂಡಿದ್ದು ನೋಡ್ದೇನಯ್ಯ. ಹಾಗಾದ್ರೆ ಇವ್ರು ಹೇಳಿದ್ದೆಲ್ಲ ನಿಜ. ಸರಿನೇ, ನಿನಗೊಬ್ಬ ಗಂಡ ಸಿಕ್ತ ಲೇ, ನನಗೆ ತಿಳಿಸ್ಲೇ ಇಲ್ವಲ್ಲೇ. ನೀ ಮಾತ್ರ ಹೇಳಿದ್ರೆ ನಮ್ಮ ಗಂಡ ಸಿಕ್ಕಿದ್ನ? ಅಯ್ಯೋ, ಗಂಡ ಸಿಕ್ತ, ಗಂಡ ಸಿಕ್ತ, ಎಲ್ಲಿ ಸಿಕ್ತ ಗಂಡ? ರೀ ನಿಮ್ಮನ್ನೇ ಕೇಳ್ತಾ ಇರೋದು, ಆರೂಢ ಜ್ಯೋತಿಷ್ಕರೇ ನಿಮ್ಮನ್ನೇ ಕೇಳ್ತಾ ಇರೋದು. ನಮ್ಮ ಗೌರಿ ಗಂಡ ಗುಂಡ ಭಂಡ ಎಲ್ಲಿ? ಯಾವಾಗ ಬರ್ತಾನೆ ಮದುವೆ, ಯಾವಾಗ ಆಗುತ್ತೆ? ಗೌರಿ ಗಂಡನಾಗೋನು ನಾಳೆ ಸಂಜೆ ಹೆಣ್ಣು ನೋಡೋಕ್ ನಿಮ್ ಮನೆ ಬಂದೇ ಬರ್ತಾನೆ. ನಿಜವಾಗ್ಲೂ ಬರ್ತಾನೋ ಅಥವಾ ನೂರಕ್ ನೂರು ಸೊನ್ನೆ ಮಾತೇ ಇಲ್ಲ, ಬಂದೇ ಬರ್ತಾನೆ. ಗೌರವ ಹೋಗಿ ಸುಮ್ನೆ. ಗೌರವ ಗೌರವ.